ಆ ಊರಿನ ಜನಕ್ಕೆ ದಿನ ಬೆಳಗಾದ್ರೆ ನೀರು ಹುಡುಕೋದೇ ಕಾಯಕ. ತಳ್ಳೋ ಗಾಡಿಗಳ ಮೂಲಕ ನೀರಿಗಾಗಿ ಕಿಲೋಮೀಟರ್ ಗಟ್ಟಲೆ ಅಲೆದಾಡೋ ಪರಿಸ್ಥಿತಿ ಅಲ್ಲಿ ನಿರ್ಮಾಣವಾಗಿದೆ. ಇಂತಹ ಭೀಕರ ಜಲಕ್ಷಾಮ ಇರೋ ಪ್ರದೇಶ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ. ಕೈಯಲ್ಲೊಂದು ಕಬ್ಬಿಣದ ಗಾಡಿಯ ತುಂಬೆಲ್ಲ ಖಾಲಿ ಬಿಂದಿಗೆಗಳು. ಮಹಿಳೆಯರು, ಮಕ್ಕಳು, ಮುದುಕರು, ಮೋಟರು ದಿನ ಬೆಳಗಾದ್ರೆ ಇವರಿಗೆ ನೀರು ಹುಡುಕೋದೇ ಕಾಯಕ. ಕೂಲಿ ಕೆಲಸ ಬಿಟ್ಟು ನಿತ್ಯ ಕರ್ಮಕ್ಕೂ ನೀರಿಲ್ಲದೆ ಹೀಗೆ ಪರದಾಡ್ತಿರೋ ಜನರು ಗದಗ ಬೆಟಗೇರಿ ಅವಳಿ ನಗರದ ಗಂಗಿಮಡಿ ನಿವಾಸಿಗಳು. ಗಂಗಿಮಡಿ ಪ್ರದೇಶದಲ್ಲಿ ಕಳೆದ 1 ತಿಂಗಳಿಂದ ಕುಡಿಯುವ ನೀರು ಬಂದಿಲ್ಲ. ಹೀಗಾಗಿಯೇ ಈ ಪ್ರದೇಶದ ಜನರು ನೀರಿಗಾಗಿ ಪರದಾಟ ನಡೆಸಿದ್ದಾರೆ. ಕೂಲಿ ಮಾಡಿಯೇ ಬದುಕು ಕಟ್ಟಿಕೊಂಡಿರೋ ಈ ಜನರು ಕಾಯಕ ಬಿಟ್ಟು ನೀರು ತರೋದನ್ನೇ ಕೆಲಸ ಮಾಡಿಕೊಂಡಿದ್ದಾರೆ. ನೋಡ್ರಿ ಸರ, ನಮಗೆ ನೀರಿಲ್ರಿ ಇಲ್ಲಿ. 1 ತಿಂಗಳಾದ್ರೂ ನೀರು ಬಿಡಂಗಿಲ್ರಿ ಇಲ್ಲಿ. ಇವು ಗಂಡು ಮಕ್ಕಳು ಮನ್ಯಾಗ ಕೆಲಸ ಬಿಟ್ಟು ನೀರು ತರೋದಾಗೈತ್ರಿ. ಅವ್ರದ್ದು ದುಡಿಮಿಲ್ಲ ಏನಿಲ್ಲ, ಬರೀ ನೀರು ತರೋದಾಗೈತ್ರಿ. ಈಗ ಬ್ಯಾಸಿಗೆ ಬಂತಂದ್ರೆ ತಳಾಗ 1 ಕಿಲೋಮೀಟ್ರ್ ತಳಾಗ ಹೋಗ್ಬೇಕ್ರಿ, ಅಲ್ಲಿ ಹೋಗಿ ನೀರು ತರ್ತಾರೆ ರೀ. ನಮಗೆ 1 ತಿಂಗಳಾತ್ರಿ ಈಗ ನೀರೇ ಬಂದಿಲ್ರಿ. ಈಗ ಅದ ರೀ ಗಂಡು ಮಕ್ಕಳು ನಾವು ಹೋಗಿ ಒಂದೊಂದು ಕೊಡ ತೊಗೊಂಬರ್ತೀವಿ ರೀ. ಮಕ್ಕಳಿಗೆ ಸ್ನಾನ ಮಾಡಕ್ಕೆ ನೀರು ಆಗಂಗಿಲ್ಲ ರೀ. ಸ್ಕೂಲ್ಗೆ ಹೋಗ್ಕವ್ರಿ, ಬೆಳಿಗ್ಗೆ ಅವ್ರ ಮನ್ಯಾಗ ಟಿಫನ್ ಮಾಡೋಕ್ಕಾಗಲ್ರಿ. ಬರೀ ನೀರು ತರೋದಾಗ್ಬಿಟ್ಟೈತ್ರಿ ನಮ್ಮ ಕೆಲಸ. ಜನರು ನೀರಿಲ್ಲದೆ ಪರದಾಡ್ತಿದ್ರೆ ಗದಗ ಬೆಟಗೇರಿ ನಗರಸಭೆ ಅಧಿಕಾರಿಗಳು ಜಾಣ ಕುರುಡು ಪ್ರದರ್ಶಿಸುತ್ತಿದ್ದಾರಂತೆ. ಟ್ಯಾಂಕರ್ನಲ್ಲೂ ನೀರು ಪೂರೈಕೆ ಮಾಡ್ತಿಲ್ಲ. ಇವಾಗ ಮಕ್ಕಳಿಗೆ ಪರೀಕ್ಷಾ ಸಮಯ, ವಾರಕ್ಕೆ ಒಮ್ಮೆಯಾದ್ರೂ ನೀರು ಬಿಡಿ ಅನ್ನೋದು ಇಲ್ಲಿನ ಅಮ್ಮಂದಿರ ಆಗ್ರಹ. ರೋಡ್ನಾಗ ಬಿಟ್ಟಿರ್ತಾರೆ, ಅಲ್ಲೇ ತರಬೇಕು. ತಿಂಗಳ ದಿನ ಅದು ಇದು ವಾರದಾಗ 1 ಸಲಾರ ಬಿಡನ್ರಿ. ಅದು ನಮಗೇನೇ ಸಮಸ್ಯೆ. ಸವಳ ನೀರಿಲ್ಲ, ಶವ್ ನೀರಿಲ್ಲ. ಅದು ನೀರು ಹೋಲ್ ಬಿಡ್ರಿ, ಗಾಡಿನಾರು ಬಿಡಿಸ್ಬೇಕ್ರೆ ಅದನ್ನೂ ಇಲ್ಲ. ಯಾವ ನೀರೂ ಇಲ್ಲರಿ. ಎಲ್ಲದಕ್ಕೂ ಪೇಚಾಡಿ, ಎಲ್ಲದಕ್ಕೂ ರೀ. ನೀರಿಂದ ಆಯ್ತು, ಒಂದು ಲೈಟಿಂದ ಆಯ್ತು, ಒಂದು ಏನೋ ಆಯ್ತು, ಒಟ್ಟು ಎಲ್ಲದು ತೊಂದ್ರೆನ ಐತೆ ನೋಡ್ರಿ. ಎಲ್ಲ ತೊಂದರೆ ಐತಿ ರೀ. ಯಾವುದು ನಮ್ಗೆ ಇಲ್ಲಿ ಬಂದೀವಿ ನೀರಿಂದ ಭಾಳ ತೊಂದರೆ ಐತಿ. ಇನ್ನು ಮೊದ್ಲಾಗ ಈಗಾರ ಒಂದು ಸ್ವಲ್ಪ ಇದಾಗೈತೆ ರೀ. ಮೊದ್ಲಾಗ ನೀರು ಇರ್ದಿದ್ದಿಲ್ಲ, ಅಲ್ಲಿ ಹೋಗಿ ತೊಗೊಂಬಂದಿರಿ ನೀರು, ತಳಗೆ ಹೋಗಿ. ಸಿಎಂ ಸಿದ್ದರಾಮಯ್ಯರೇನೋ ನೀರಿನ ಸಮಸ್ಯೆ ಆಗದಂತೆ ನೋಡಿಕೊಳ್ಳಿ ಎಂದು ಜಿಲ್ಲಾಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ದಾರೆ. ಆದರೆ ತಳಮಟ್ಟದಲ್ಲಿ ಜನರ ಸಮಸ್ಯೆ ಬಗೆಹರಿಸಬೇಕಿದ್ದ ಅಧಿಕಾರಿಗಳನ್ನ ಬಡಿದೆಬ್ಬಿಸೋರು ಯಾರು ಎಂದು ಗಂಗಿಮಡಿ ಜನರು ಕೇಳ್ತಿದ್ದಾರೆ. ಮಂಜು ಪತ್ತಾರ, ರಿಪಬ್ಲಿಕ್ ಕನ್ನಡ, ಗದಗ.